ನಮ್ ಚಿಕ್ಕ ಯಜಮಾನರನ್ನು ಕೊಚ್ಚಾಕಿದ್ದು. ಆ ಸಾವಿನ ಕೂಗು ಇನ್ನೂ ನನ್ನ ಕಿವಿಗೆ ಕೇಳ್ತಾ ಇದೆ ಅಣ್ಣ. ನೀನು ಅವನ್ ತಂಗಿನ ಮುಟ್ನೋಡು, ಆಗ ನಿನಗೆ ಗೊತ್ತಾಗತ್ತೆ ಅವನ್ ಉಸಿರಾಡ್ತಿರೋದೆ ಅವಳಿಗೋಸ್ಕರ ಅಂತ. ನೀವೆಲ್ಲ ಜೈಲಿಂದ ಬಂದಿರೋ ವಿಷಯ ಅವನಿಗೇನಾದ್ರು ಗೊತ್ತಾದ್ರೆ ಅವನ್ ನಿಮ್ಮನ್ನು ಬಿಡಲ್ಲ, ನನ್ನೂ ಬಿಡಲ್ಲ. ಅಷ್ಟೇ, ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ, ನಾನು ಬರ್ತೀನಿ. ಕುಡ್ಗೆ ಕಲ್ತ್ ಬಿದ್ರು ಅವ್ನ ತಲೆ ತೆಗೆದೇ ತೆಗಿತಿದ್ಯಲ್ಲ ಗಂಡದೆಯವ್ರ ಮಾತ್ರ ನನ್ನ ಜೊತೆ ರೀ. ಶ್ವೇತಾ, ವಿದಿನ್ ಸ್ವಲ್ಪ ಹುಷಾರಂಗ್ ನೋಡ್ಕೋ, ನಾನು ಮೆಡಿಸನ್ಸ್ ತಂದು ಬಿಡ್ತೀನಿ. ಓಕೆ ಸೂರ್ಯ. ಇನ್ನೇನಾದ್ರು ಬೇಕಿತ್ತಮ್ಮ? ಕೇಳಿದ್ದೇನೆ, ತುಂಬಾ ಸಹಾಯ ಮಾಡಿದೀರಾ, ನಂದೊಂದು ಕೋರಿಕೆ ನಡೆಸ್ಕೊಡ್ತೀರಾ ಇಲ್ಲ ಅಂತ ಹೇಳಲ್ಲ ತಾನೆ? ಇನ್ಮೇಲೆ ಯಾವತ್ತೂ ಆ ತಪ್ಪು ಮಾಡಲ್ಲ. ನನ್ನ ಅಣೆಗೂ ನಿನ್ನ ಅಣೆಗೂ ನೀವು ಶ್ವೇತನ್ ಕೈ ಹಿಡಿಬೇಕು. ನಿಜ ಹೇಳ, ಅವಳು ತುಂಬಾ ಒಳ್ಳೆಯವಳು. ಅವಳಿಗೆ ನೀವಂದ್ರೆ ತುಂಬಾ ಇಷ್ಟ. ಪ್ಲೀಸ್ ನಡೆಸ್ಕೊಡ್ತೀರಾ? ನಾವಿಬ್ರು ಮದುವೆ ಮಾಡ್ಕೊಂಡ್ರೆ ನಿನಗ್ ಸಂತೋಷ ತಾನೇ?